ಅಲ್ಲಿ ಫ್ಲೋಯಿಂಗ್ ವಾಟರ್ ಇದೆ ನೋಡಿ ಗೈಸ್, ಫುಲ್ ಮಳೆಯೋ ಮಳೆ. ಬ್ರೋ ನಾನು ಟ್ರಾನ್ಸ್ಫಾರ್ಮೇಶನ್ ಆದ್ಮೇಲೆ ಹಾಕ್ತೀನಿ ಬ್ರೋ, ಪ್ಲೀಸ್ ಇದ್ದ ಬಿಗ್ಗಿದೆ ಅಂತ ನೀವು ಕಮೆಂಟ್ ಮಾಡಿ. ಸಮ್ರೋ ಯಾಕೆ ಬೇಜಾರಾಗಿದ್ದೀರಾ? ನಾನು ಮರ್ಯಾದೆ ಏನಿಲ್ಲ, ನನ್ನ ಮಂಗ ಮಾಡಿ ಯಾರ್ಯಾರಿಗೆ ಆರು ಬೇಕು ಅನ್ಸುತ್ತೋ ಬಂದ ಆರಿ. ಹ್ಯಾಪಿ ಮಾರ್ನಿಂಗ್. ಓ ಮೈ ಗಾಡ್, ಎಷ್ಟು ಚೆನ್ನಾಗಿದೆ ಗೊತ್ತಾ. ಮಾರ್ನಿಂಗ್ 7, ಬೆಳಿಗ್ಗೆ 7 ಗಂಟೆಗೆ ಈ ನೇಚರು ವಾವ್. ಕೂರ್ಗ್ ಈಸ್ ಜಸ್ಟ್ ವಾವ್. ಎಲ್ಲಿ ನೋಡಿದ್ರು ಸಕತ್ತಾಗಿದೆ ಗೈಸ್. ಇಲ್ಲೊಂದು ಹಟ್ಟಿದೆ. ಓ ಮೈ ಗಾಡ್, ಇಲ್ಲೊಂದೇನೋ ಇದೆ ಹಟ್ಟು. ಐ ಮೀನ್ ಈ ವೆದರು ಬಾ. ಓ ಫ್ಲೋಯಿಂಗ್ ವಾಟರ್ ಗೈಸ್ ನೋಡಿ ಗೈಸ್. ಬ್ರೋ ಗೈಸ್ ಅಲ್ಲಿ ಫ್ಲೋಯಿಂಗ್ ವಾಟರ್ ಇದೆ ನೋಡಿ ಗೈಸ್. ಅದೇ ಗೈಸ್, ಆ ಫ್ಲೋಯಿಂಗ್ ವಾಟರ್ ಹತ್ರ ಹೋಗೋಣ. ಸೊ ಇವಾಗ ನೀರು ತೊಗೊಳಕ್ಕೆ ಬಂದಿದ್ದೆ. ಐ ಮೀನ್ ಐ ಶೋಡ್ ಯು ಸ್ವಿಮ್ಮಿಂಗ್ ಪೂಲ್ ತೋರಿಸಿದೆ ನಿಮಗೆ. ಸೊ ಅದಾದಮೇಲೆ ಮನೆಯೆಲ್ಲ ತೋರಿಸಿದೆ. ಸೊ ನಾವು ಇರೋದು ಇದೇ ರೆಸಾರ್ಟಲ್ಲಿ. ಐ ಮೀನ್ ಇಟ್ಸ್ ವಾವ್, ಒಳ್ಳೆ ವೈಬ್ ಇದೆ ಗೈಸ್, ಒಳ್ಳೆ ವೈಬು. ಬಂದಾಗಿಂದ ಲೈಫ್ ಬಗ್ಗೆ ಏನೇನೋ ಮಾತಾಡಿದ್ವಿ, ಐ ಮೀನ್ ಏನೇನೋ ಡಿಸ್ಕಸ್ ಮಾಡಿದ್ವಿ. ವಿ ಹ್ಯಾಡ್ ಅ ವೆರಿ ಗುಡ್ ಟೈಮ್. ಒಬ್ರನ್ನೊಬ್ರು ತುಂಬ ಅರ್ಥ ಮಾಡ್ಕೊಳ್ಳೋ ಟೈಮ್ ಸಿಕ್ತು. ಆ್ಯಸ್ ಅ ಲೈಕ್ ಫ್ರೆಂಡ್ಸ್ ನಾವೆಲ್ಲರೂ, ನಾವು ಆ್ಯಸ್ ಅ ಇನ್ಫ್ಲೂಯೆನ್ಸರ್ಸ್ ಆಗಿ ಬಂದಿಲ್ಲ ಇಲ್ಲಿ, ಲೈಕ್ ಆ್ಯಸ್ ಅ ಫ್ರೆಂಡ್ಸ್ ಆಗಿ ಬಂದಿದ್ದೀವಿ. ಗೈಸ್ ಇದು ನಾವು ಸ್ಟೇ ಆಗಿರೋಂಥ ಒಂದು ರೂಮು, ತುಂಬ ಚೆನ್ನಾಗಿದೆ. ಸೊ ಗೈಸ್ ಜಸ್ಟ್ ಮಳೆ ಬಂದು ನಿಂತಿದೆ. ಸೊ ಈ ನಮ್ಮ ಕೂರ್ಗಿನಲ್ಲಿ ಉಂಟಲ್ಲ ಫುಲ್ಲು ಮಳೆಯೋ ಮಳೆ. ಇನ್ನೊಬ್ರು ರೆಡಿ ಆಗಿದ್ದಾರೆ. ಬ್ರೋ ನಿಮ್ದೆಲ್ಲ ಪ್ರೀಮಿಯರ್ ಆಗ್ತೀನಿ ನಾನು ಅಂತ. ಅದೆಂತ ಅದು ಬ್ರೋ ನಂದು ಟ್ರಾನ್ಸ್ಫಾರ್ಮೇಶನ್ ಆದ್ಮೇಲೆ ಹಾಕ್ತೀನಿ ಬ್ರೋ, ಪ್ಲೀಸ್ ಫ್ಲೆಕ್ಸ್ ಮಾಡಿ ಬ್ರೋ. ನನ್ನ ಮರ್ಯಾದೆ ಪ್ರಶ್ನೆ, ಕಮ್ ಆನ್ ಬ್ರೋ. ಎಲ್ಲ ಫಿಕ್ಸ್ ಮಾಡಿದ್ರೆ ಪುನಃ ತಳಿ ಬಲ್ಲಮ್ಮನೆ ಹೊಟ್ಟೆ ಉಜ್ಜು ಬಂದಿಲ್ವಾ? ಓಕೆ ಬೈಸಿ ಮಾತ್ರ ಹೀಗೆ. ಅಲ್ಟಿ ಪಾಸ ಪಾಸ್ ಪಾಸ್ ನಂದ ಅವ್ರದಪ್ಪ. ಹಾ ಹೇಳು ಸ್ನೇಹಿತರೆ, ಯಾರ ಬೈಕ್ ಬಿದ್ದಿದೆ ಅಂತ ನೀವು ಕಮೆಂಟ್ ಮಾಡಿ. ಗೈಸ್ ಯಾರ್ದೋ ಏನೋ ತಪ್ಪ ಇದೆ ಅಂತ ಸೊ ಕಮೆಂಟ್ ಮಾಡಿ ಪ್ಲೀಸ್. ಸೊ ಗೈಸ್ ಇವಾಗ ಇಲ್ಲಿಂದ ಬೇರೆ ಕಡೆ ಎಲ್ಲೋ ಚೆನ್ನಾಗಿರೋ ಪ್ಲೇಸ್ಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಎಲ್ಲರೂ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದೀವಿ. ಬಾಯ್ಸ್ ಅಂತೂ ಒಬ್ಬೊಬ್ರು ಒಂಥರ. ಸಮ್ರೋ ಯಾಕೆ ಬೇಜಾರಾಗಿದ್ದೀರಾ? ಬ್ರೋ ಇಲ್ಲ ಯಾಕೆ ಬೇಜಾರಾಗಿದ್ದೀರಾ? ಹಾಯ್ ಗೈಸ್, ನಿದ್ದೆ ಮಾಡಿಲ್ಲ ಗೈಸ್. ಮತ್ತೇನು ಮಾಡ್ತೀವಿ ರಾತ್ರಿ ಎಲ್ಲ? ಗೈಸ್ ಇವನು ಹಿಂಗೆ ವರುಣ್ ಸ್ಪೆಕ್ಸ್ ಕೊಡಪ್ಪ. ಗೈಸ್ ನೋಡಿ ಅವಾಗ್ಲೇ ಇಸ್ಕೊಂಬಿಡು ಥೂ ಅಂತೆ. ಒಂದ್ ಇವ್ರು ಹಾಕೊಂಡಿದ್ರು, ಒಂದ್ ನೀವ್ ಹಾಕೊಂಡಿದ್ರಿ. ಮನೆ ಹೊಡಣ ಕೂರ್ಗಿನ ಒಂದು ಲೈಕ್ ಇಲ್ಲಿ ಈ ಜಾಗದಲ್ಲಿ ಸ್ಪೆಷಲ್ ಹೋಟೆಲ್ ಅಂದ್ರೆ ಹೋಟೆಲ್ ಗ್ರೀನ್ ಲ್ಯಾಂಡ್ ಅಂತ. ಕೂರ್ಗಲ್ಲಿ ಇರೋರ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಬಿಟ್ಟು ಹೋಗ್ತಾನೆ ಇರ್ತಾರಪ್ಪ ನೋಡಿ ಗೈಸ್ ಹೆಂಗ್ ಉಗ್ದ ನೋಡಿದ್ರ ನೋಡಿ. ಏಂಜಲ್ ಅಂತ ಒಂದು ಫಿಶ್ ಫ್ರೈ ಬರ್ಗರ್ ಅವರ ಅಂಜಲ್ ಅಲ್ಲ ಅದು ಏಂಜಲ್. ಎಲ್ಲರೂ ಸೋಮವಾರ ಬೆಳಿಗ್ಗೆ ಹೊರಡೋಣ. ಸೊ ಅಲ್ಲಿ
ಬುಜ್ಜಿ ಎಲ್ಲಿಗೋ ಕರ್ಕೊಂಡು ಹೋಗ್ತಾನಂತೆ, ಎಲ್ಲಿಗೆ ಅಂತ ಹೇಳಿಲ್ಲ ಇನ್ನು. ಬುಜ್ಜಿ ತೋರಿಸಿರೋ ರೂಟಿದ್ದು ಅವ್ರಿಗೆ ಸ್ಕೂಲ್ ಅಂತ ಹೇಳಿ ನನ್ನ ಮಂಗ ಮಾಡಿ ಶೋಲ್ಡರ್ ಕರೆಕ್ಟ್ ಆಗಿ ಹೈಟ್ ನೋಡಿ ಬ್ರೋ. Guys, life all first time, I'm feeling so scared. Like I'm so fucking short. Hi, hello, namaskara guys. Happy morning ಎಲ್ರಿಗು. ಐ ಮೀನ್ ನಂಗೆ ಈ ಆಚೆ ಟ್ರಿಪ್ಗೆಲ್ಲ ಬಂದಾಗ ಏನು ಖುಷಿ ಆಗೋದು ಅಂತ ಅಂದರೆ, ನಾವು ಯಾವ ಥರ ಲೈಕ್ ಐ ಮೀನ್ ಯಾವ ಕಡೆ ಟ್ರಿಪ್ಗೆ ಬರ್ತೀವಿ ಅಂತಂದರೆ ಈ ನೇಚರ್ ಇರೋ ಕಡೆ. ಗೈಸ್ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ನೆಮ್ಮದಿ ಫೀಲ್ ಆಗುತ್ತೆ. ಐ ಮೀನ್ ಒಳ್ಳೆ ಗಾಳಿ ಆಯಿತಾ, ಎದ್ದ ತಕ್ಷಣ ಆ ಥರ ಇರುತ್ತೆ. ಐ ಮೀನ್ ಮನೆಗಳಲ್ಲಿ ಗೊತ್ತು ತಾನೆ, ಇವಾಗ ನಾರ್ಮಲಾಗಿ ನಮ್ಮ ಮನೆಗಳಲ್ಲಿ ಇದ್ದರೆ ಆ ಥರ ಎದ್ದಾಳಕ್ಕಾಗಲ್ಲ, ಬಿಕಾಸ್ ಪೊಲ್ಯೂಷನ್ನು, ಸೌಂಡ್ ಪೊಲ್ಯೂಷನ್ನು ಅಕ್ಕಪಕ್ಕದ ಮನೆಯವ್ರದ್ದು ಎಲ್ಲ. ಸೊ ಇಲ್ಲಿ ಮಲ್ಗೆದ್ದಾಗ ಆ ಸೌಂಡು ಏನು, ನೀರಿನ ಸೌಂಡು ನೋಡಿ ಈ ಸೌಂಡು, ಈ ನೇಚರು. ಆಹಾ, ಏನು ಗೊತ್ತಾ, ಸೊ ನಿನ್ನೆ ನನಗೆ ಲೈಕ್ ಸ್ವಲ್ಪ ಹುಷಾರಿರಲಿಲ್ಲ, ವೆದರ್ ಚೇಂಜ್ ಆಗೋಯಿತು, ವಾಟರ್ ಚೇಂಜ್ ಆಗೋಯಿತು ಸಡನ್ ಆಗಿ. ಸೊ ಐ ವಾಸ್ ನಾಟ್ ಓಕೆ. ನಾವೆಲ್ಲ ಆಚೆ ಹೋಗಬೇಕು ಅಂದ್ಕೊಂಡ್ವಿ, ನಿದ್ದೆ ಇರಲಿಲ್ಲ. ಸೊ ಎಲ್ಲ ವಾಪಸ್ ಬಂದುಬಿಟ್ಟು ಮಲಗಿಬಿಟ್ವಿ, ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನೆನೆ ಫುಲ್ ಇಲ್ಲೇ ಕಳೆದ್ಬಿಟ್ವಿ. ಐ ಮೀನ್ ಕೂರ್ಗ್ನ ಫುಲ್ ನೋಡೋಕ್ಕಾಗಿಲ್ಲ. ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ಬರ್ತೀನಿ ವಾಪಸ್ಸು. ಇದು ಹೇಳ್ದೆ ಅಲ್ಲ, ಇದು ನಮ್ಮ ಬುಜ್ಜಿಯವ್ರದ್ದು ರೆಸಾರ್ಟು, ಲೈಕ್ ಕಿಶನ್ ಅಂತ. ಸೊ ಪ್ರತಿಯೊಂದು ಪ್ಲೇಸು ನಿಮ್ಮದಿ ಥರ ಇದೆ. ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ, ಫ್ರೆಂಡ್ಸ್ ಜೊತೆ ಬನ್ನಿ, ಇಲ್ಲಿ ಇದ್ದು. ಸೊ ಯು ವಿಲ್ ಬಿ ಲೈಕ್ ಒಂದೆರಡು ದಿವಸ ನೆಮ್ಮದಿಯಾಗಿ ಹೋಗ್ತೀರಾ ನಿಮ್ಮ ಕೆಲಸಗಳಲ್ಲಿ, ಆ ಪ್ರೆಷರಲ್ಲಿ. ಇಲ್ಲಿ ಬಂದು ಎಂಜಾಯ್ ಮಾಡಿಕೊಂಡು ಪೀಸಾಗಿದ್ದು ಎಲ್ಲ ಇದೆ ಇಲ್ಲಿ, ಫುಡ್ಡು, ಐ ಮೀನ್ ಸ್ಟೇ, ಸ್ವಿಮ್ಮಿಂಗ್ ಪೂಲು, ಎಂಜಾಯ್ ಮಾಡೋಕ್ಕೆ ಪ್ಲೇಯಿಂಗ್ ಏರಿಯಾ. ಸೊ ಯು ಗೈಸ್ ವಿಲ್ ಎಂಜಾಯ್ ಐ ಥಿಂಕ್. ಎಲ್ಲ ಬ್ಲಾಗ್ಗಳು ಶುರು ಮಾಡಿಕೊಂಡ್ರು, ಅಲ್ಲೊಬ್ಬರು ಶುರು ಮಾಡಿದ್ರು, ಇಲ್ಲೊಬ್ಬರು ಶುರು ಮಾಡಿದ್ರು. ಸೊ ನಿನ್ನೆ ನಾನು ವ್ಲಾಗ್ನ ನೀಟಾಗಿ ರಾತ್ರಿ ಎಂಡ್ ಮಾಡೋಕ್ಕಾಗಿಲ್ಲ, ಐ ಮೀನ್ ಹೇಳೋಕ್ಕಾಗಿಲ್ಲ ನಿಮಗೆ ಏನೇನು ಮಾಡ್ತಿದ್ದೆ ಏನು ಅಂತ ಅಂದ್ಬಿಟ್ಟು, ಬಿಕಾಸ್ ಐ ವಾಸ್ ನಾಟ್ ಓಕೆ. ಸೊ ಮಲಗಿಬಿಟ್ಟಿದ್ದೆ, ನನಗೆ ಹುಷಾರು ಇಲ್ದಿರೋ ಥರ ಇತ್ತು, ಟ್ಯಾಬ್ಲೆಟ್ ತೊಗೊಂಡು ಮಲಗಿಬಿಟ್ಟಿದ್ದೆ. ಅವ್ರಿಗೆ ಬರ್ತೀನಿ ತಡಿ ಒಂದು ನಿಮಿಷ. ಎಲ್ಲಿಗೆ? ಹ್ಞೂ, ಹಾಯ್ ಗೈಸ್. ಹಲೋ ಬ್ರೋ, ಮಾರ್ನಿಂಗ್ ಮಾರ್ನಿಂಗ್ ಏನೋ ಡಯಟ್ ಬ್ರೇಕ್ಫಾಸ್ಟ್, ಮಾರ್ನಿಂಗ್ ಮಾರ್ನಿಂಗ್ ಡಯಟ್ ಬ್ರೇಕ್ಫಾಸ್ಟ್ ತಿನ್ನಕ್ಕೆ ಶುರು ಮಾಡಿಬಿಟ್ಟಿದ್ರಾ? ವ್ಲಾಗ್ ಬಿಸ್ ವ್ಲಾಗ್. ಓಕೆ, ಐ ಥಿಂಕ್ ಇದು ಒಳ್ಳೆ ಬ್ರೇಕ್ಫಾಸ್ಟ್, ಡಯಟ್ ಬ್ರೇಕ್ಫಾಸ್ಟ್ ಎಲ್ಲ ಸಿಗುತ್ತೆ ಇಲ್ಲಿ ಬಂದ್ರೆ. ಸೊ ಹೇಳ್ದೆ ಇಲ್ ಗೆಟ್ ಎವ್ರಿಥಿಂಗ್ ನೆಮ್ಮದಿ ಜೊತೆಗೆ. ಓಕೆ, ನಾವೇನಾದ್ರು ಆರ್ಡರ್ ಮಾಡ್ಕೊಂಡು ತಿನ್ನೋಣ. ಫಸ್ಟ್ ನೀರು ಕುಡಿಯೋಣ, ಒಂದು ಹಾಟ್ ವಾಟರ್ ಲೆಮನ್ ವಾಟ್ರೆ, ಸಾರಿ ಏನಂತಾರೆ, ಹಾಟ್ ವಾಟರ್ ಲೆಮನ್ ಆರ್ಡರ್ ಮಾಡಿದ್ದೀನಿ, ಬರ್ತಾ ಇದೆ. ಸಿ ವಿಲ್ ಕಂಟಿನ್ಯೂ. ರೆಡಿಯಾಗಿ ಹೊರಡೋದೆ ಅಲ್ಲ ಇವತ್ತು, ಯಾರ್ಯಾರಿಗೆ ಆರು ಬೇಕು ಅನ್ಸುತ್ತೋ ಬಂದು ಆರಿ. ಏ ಗೈಸ್, ತಮಾಷೆ ಮಾಡಿದೆ, ಸಾರಿ ಫಾರ್ ದಟ್. ಬಟ್ ಲೈಕ್ ಒಳ್ಳೊಳ್ಳೆ ಸ್ಟೇ ಇದೆ. ಓಕೆ, ಸೊ ಇದ್ರ ಹೆಸರು ಅರೇಕಾ ಹೋಮ್ ಸ್ಟೇ ಅಂತ ಅಂದ್ಬಿಟ್ಟು, ಅಪ್ರೂವ್ಡ್ ಬೈ ಕರ್ನಾಟಕ ಗೌರ್ಮೆಂಟ್, ಲೈಕ್ ಡಿಪಾರ್ಟ್ಮೆಂಟ್ ಆಫ್ ಟೂರಿಸಮ್ ಅವರಿಂದ. ಸೊ ಇನ್ನು ಏನು ಹೇಳೋದು, ಸಿಕ್ ಫುಲ್ ಅಡಿಕೆ ತೋಟ ಇದೆ ಇಲ್ಲಿ, ಅಡಿಕೆಗಳು ಅಡಿಕೆಗಳು. ಮಳೆ ಬರುತ್ತೆ, ಒಂದು ಅರ್ಧ ಗಂಟೆಗೆ ಒಂದ್ಸರಿ ಮಳೆ ಬರುತ್ತೆ, ಖುಷಿ. ಅರ್ಧ ಗಂಟೆ ಮಳೆ ಇರಲ್ಲ, ಅರ್ಧ ಗಂಟೆ ಮಳೆ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತಲ್ಲ. ಸೊ ಬ್ರೇಕ್ಫಾಸ್ಟ್ ಮಾಡಿ ಹೊರಡೋಣ ಬನ್ನಿ, ಗೊತ್ತಿಲ್ಲ ಏನೇನಾಗುತ್ತೆ ಅಂತ ಅಂದ್ಬಿಟ್ಟು ಎಷ್ಟು ಗಂಟೆಗೆ ಹೊರಡ್ತೀವಿ ಅಂತ. ಸೊ ಹೊರಟಿ ಬೆಂಗಳೂರಿಗೆ ಹೋಗೋವರೆಗೂ ಏನೇನು ನಡೆಯುತ್ತೆ ಪ್ರತಿಯೊಂದು ಈ ವ್ಲಾಗಲ್ಲಿ ಇರುತ್ತೆ, ಕಂಟಿನ್ಯೂ ಮಾಡ್ತಾ ರೀ. ಗೈ ಚೀಚಿದ ಬೆಡ್ಡಿಂದ ಎದ್ದು ವ್ಲಾಗ್ ಮಾಡ್ಕೊಂಡು ಇಲ್ಲಿಗೆ ಬರ್ತಾವ್ರೆ.
ಗುಜ್ಜಿ ಚೆನ್ನಾಗಿತ್ತು ಬ್ರೋ. ಬಾರೋ ಬಾರೋ ಗೈಸ್. ಹಾಟ್ ವಾಟರ್ ಲೆಮನ್ ಬಂತು, ಸೊ ಅದನ್ನ ನೀಟಾಗಿ ಕುಡ್ದು ಲೈಟಾಗಿ ಏನಿರ್ತೀನಿ. ಓ ಗೈಸ್, ಫುಲ್ಲು ಮಳೆ, ಸೊ ಇದು ಹೊರಡುವಂಥ ಟೈಮ್ ಬಂದಾಯಿತು. ಸೊ ವಿ ಆರ್ ಚೆಕಿಂಗ್ ಔಟ್. ಹಾಂ, ಫ್ರೆಶಪ್ ಆಗಿ ಜಸ್ಟ್ ಟೀ ಶರ್ಟ್ ಚೇಂಜ್ ಮಾಡಿ ಫ್ರೆಶಪ್ ಆಗಿ ಜಸ್ಟ್ ಟೀ ಶರ್ಟ್ ಚೇಂಜ್ ಮಾಡಿಕೊಂಡು ಹೊರಡಕ್ಕೆ ರೆಡಿ ಆದ್ವಿ ಎಲ್ಲರೂ. ಬಾಯ್ ಬಾಯ್ ಗಲಿವರ್, ಬಾಯ್. ಸೊ ಗೈಸ್, ಹೊರಟ್ವಿ, ವಿ ಆರ್ ಚೆಕಿಂಗ್ ಔಟ್. ಎಲ್ಲರೂ ಕಾರ್ ಹತ್ಕೊಂಡು ಹೊರಡ್ತಿದ್ದಾರೆ. ಸೊ ಬಾಯ್ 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 ಬಾಯ್. ಸೊ ಅಂಟಿಲ್ ನೆಕ್ಸ್ಟ್ ಟೈಮ್, ಬಾಯ್ ಬಾಯ್. ಮತ್ತೆ ಬರ್ತೀವಿ, ಈ ವೈಬ್ ಚೆನ್ನಾಗಿದೆ. ಸೊ ಈ ಸರಿ ಜಾಸ್ತಿ ಪ್ಲೇಸಸ್ ನೋಡೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಬಂದು ಖಂಡಿತ ತೋರಿಸ್ತೀನಿ. ಪಾಪ ಅವ್ರ ಕಾರಲ್ಲಿ ಅವರೇ ಪರ್ದೆ ಆಡ್ತಾರೆ. ಏ ಅನ್ಲಾಕ್ ಮಾಡ್ರು. ಹಾಂ ಮಾಡಿದ್ರು. ಬ್ಯಾಂಗ್ಳೂರ್ಗೆ ಹೋಗಿ ಬ್ಲಾಗಿಂಗ್ ಮಾಡ್ತೀನಿ, ಮಧ್ಯ ಅಲ್ಲಿ ಏನೇನು ನಡೆಯುತ್ತೋ ಎಲ್ಲ ತೋರಿಸ್ತೀನಿ. ಹಂಗ ಗೈಸ್, ಒಳ್ಳೆ ವೆದರ್. ಜಸ್ಟ್ ನಾಷ್ಟಾ ಮಾಡೋಣ ಅಂತ ಅಂದ್ಬಿಟ್ಟು ಉಡುಪಿ ವೆಜ್ ಅನ್ನೋ ಹೋಟ್ಲು ಮುಂದೆ ನಿಲ್ಸಿದ್ವಿ. ಸೊ ಉಡುಪಿ ವೆಜ್ ಹೋಟ್ಲು ಎಲ್ಲ ಕಡೆ ಇರುತ್ತೆ. ಸೊ ಬ್ರೇಕ್ಫಾಸ್ಟ್ ಮಾಡ್ಕೊಳೋಣ ಲೈಟಾಗಿ ಅಂತ ಅಂದ್ಬಿಟ್ಟು. ಹಾಂ ಎಲ್ಲ ಕೂತಿದ್ದಾರೆ, ಹಿಂದೆ ಕುತ್ಕೊಂಡು ಪಾಪ ಇವ್ರು ರಿಜರ್ವ್ ಅಂತೂ ಬೇಜಾರಾಗ್ಬಿಟ್ಟಿರ್ತಾರೆ. ಒಂದು ಮತ್ತೆ ಆಲ್ರೆಡಿ ಅವ್ರು ಸೆಟ್ಲ್ ಆಗ್ಬಿಟ್ಟು ಬನ್ನಿ ತಿನ್ನೋಣ. ಹಾಯ್ ಗೈಸ್, ವೆಲ್ಕಮ್ ಟು ಮೈಸೂರ್. ಸೊ ನಾವಿವಾಗ ಹನುಮಂತು ಪಲಾವ್ ಅಲ್ಲಿ ಪಲಾವ್ ತಿನ್ನಕ್ ಬಂದಿದೀವಿ. ಐ ಮೀನ್ ಒನ್ ಆಫ್ ಮೈ ಫೇವರೇಟ್. ತಿನ್ನಿ ಬ್ರೋ, ಬ್ರೋ ಪಾಪ ಅವ್ರು ಪರ್ಮಿಷನ್ ಕೊಡಿ ಬ್ರೋ ಒಂದ್ ದಿಸಕ್ಕೆ. ಏ ಒನ್ ಡೇ ಪಿಕ್ಚರ್ ಕಂಡಿಗೆ ಬರುತ್ತೆ ಸರ್. ಪಾಪ ಈ ಡಯಟ್ ಎಲ್ಲ ಫಾಲೋ ಮಾಡಿದ್ರೆ ಇದೇ ಪ್ರಾಬ್ಲಮ್. ಬಾರಿಸ್ತಾವನೆ ಮಚ್ಚಿಂದು ಬರಲಿ ಬಿರಿಯಾನಿ ತಿನ್ನ ಹೊಟ್ಟೆ ತಿನ್ನೋಣ. ಇಲ್ಲ ಬಿರಿಯಾನಿ ಹೋಗೋಣ. ಸಕಾಲಾಯ್ತು ಪಲಾವು, ಸೊ ತಿಂದಾಯ್ತು ಎಲ್ಲ ಹೊರಡೋಣ. ಹನಿ 1999 ಅಣ್ಣ, ಪೆಟ್ರೋಲ್ ಹಾಕ್ಬಿಡಿ ಅಣ್ಣ, ಪೆಟ್ರೋಲ್ ಹಾಕಿ ಅಣ್ಣ. ಗೈಸ್ ಬನ್ನಿ ಶೆಲ್ ಹೋಗೋಣ. ಬುಜಿ ಒಳ್ಳೆ ನಿದ್ದೆ ಆಯ್ತಾ? ಶೆಲ್ಲಲ್ಲಿ ಏನೋ ತಿನ್ನೋಣ. ಇದೊಂದು ಖುಷಿ ಶೆಲ್ಲಿಗೆ ಬರೋಕ್ಕೆ. ಇವರು ಬರೀ ಶುಗರ್ ಫ್ರೀ ಹುಡುಕ್ತಾ ಇರ್ತಾರೆ ಪ್ರೋಟೀನ್ ಬಾರು. ನೋಡಿ ನೋಡಿ ಎಂತ ಇದ್ದು, ಓ ಫುಲ್ಲು ಪವರ್ ಪ್ಯಾಕೆಟ್ ತಗೊಂತ ಇರೋದು ಬ್ರೋ. ಇಸ್ ಈ ಜನ ನಾರ್ಮಲ್ ಕೋಕ್ ಕುಡಿಯಲ್ಲ, ಜೀರೋ ಕೋಕ್. ಅಂಡ್ ನನಗೆ ನಾನು ತಗೊಂಡ್ರೆ ಮ್ಯಾಗ್ನಮ್ ಎಲ್ಲ ಪ್ರೋಟೀನ್ ಬಾರ್. ಯಾರಿಗಿಷ್ಟ ಇದು? ಚಿಕ್ಕ ಮಕ್ಕಳು ಓಡಕ್ ಫಸ್ಟ್ ಸೀಟ್ ಅಲ್ಲಿ ಕುತ್ಕೊಬಿಡಲ್ವಾ, ಹಂಗ ಕುತ್ಕೊಂಡ್ ಫಸ್ಟ್ ಸೀಟ್ ಅಲ್ಲಿ ಇಡೀ ಟ್ರಿಪ್ ಅಲ್ಲಿ ಜಾಗ ಅಕ್ವೈರ್ ಮಾಡ್ಕೊಂಡಿದ್ದೆ. ಈಗ ಜಸ್ಟ್ ಬುಜ್ಜಿನ ಡ್ರಾಪ್ ಮಾಡಿ ಹೋಗಕ್ಕೆ ಅವ್ರ ಮನೆ ಹತ್ರ ಬಂದ್ವಿ. ನಾವು ಬೆಂಗಳೂರಿಗೆ ಬಂದ್ವಿ, ಆ ಶೆಲ್ ಹತ್ರ ವೀಡಿಯೋ ಮಾಡ್ದಾಗ್ಲೆ ಆಲ್ಮೋಸ್ಟ್ ಬ್ಯಾಂಗ್ಳೂರ್ ಹತ್ರ ಇದ್ವಿ. ಸೊ ವಿ ಆರ್ ಹಿಯರ್. ಬುಜಿ ಬಾಯ್ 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 ಬಾಯ್, ಥ್ಯಾಂಕ್ಸ್ ಫಾರ್ ದ ವ್ಲಾಗ್ಸ್. ಯಾ ವೆಲ್ಕಮ್ ವೆಲ್ಕಮ್. ಓಕೆ ಬಾಯ್ ಬಾಯ್ ಸ್ಯಾಮ್ ಬ್ರೋ. ಬಾಯ್ ಬ್ರದರ್ಸ್. ಬಾಯ್ ಬಾಯ್. ಇಲ್ಲ ಇಲ್ಲ ಅವರ್ ಮನೆಗೆ ಬರ್ತೀನಿ. ಬಾಯ್ ಬ್ರೋ. ಬಾಯ್ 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 ಸಿ ಯು. ಬಾಯ್ ಬಾಯ್ ಸಿ ಯು ಸಿ ಯು. ಯಾ ಥ್ಯಾಂಕ್ ಯು ಸೋ ಮಚ್. ಯು ಟು.
ಬಾಯ್ ಬ್ರೋ, ಸಿಗೋಣ. ಬಾಯ್ ಬ್ರೋ, ಥ್ಯಾಂಕ್ ಯು ಸೋ ಮಚ್. ಬಾಯ್ ಬ್ರೋ, ಬಾಯ್ ಬ್ರೋ, ಬಾಯ್ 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 ಬಾಯ್. ಕಟ್ಲಾಯ್ತಲ್ಲ ತೋರಿ ಆಲ್ರೆಡಿ. ಇವಾಗ ವರುಣ್ ಸ್ಪಿನ್ಗೆ ಹೋಗ್ಬೇಕು ಅಂತ ಅಂದ. ಐ ಮೀನ್ ಅವನಿಗೇನೋ ನಾಳೆ ಶೂಟ್ ಇದೆ ಅಂತ, ಅದು ಕಟಿಂಗ್ ಮಾಡಿಸ್ಬೇಕಂತೆ. ಸೊ ಹೋಗೋಣ ಹೋಗೋಣ. ನನಗೂ ತಲೆಗೆ ಮಸಾಜ್ ಮಾಡಿಸ್ಬೇಕು ಅಂತ ಅನಿಸಿದೆ. ಸೊ ನಾನು ಮಸಾಜ್ ಮಾಡಿಸ್ಕೊತೀನಿ, ಅವಾಗ ಹೇರ್ ಕಟ್ ಮಾಡಿಸ್ಕೊಂತಾನೆ. ಹೋಗಿ ಏನೋ ತಲೆ ಮಸಾಜ್ ಮಾಡಿಸ್ಕೊಂಡು ಮನೆಗೆ ಹೋಗಿ ಸ್ನಾನ ಮಾಡಿ ನಿಮ್ದೇ ನಿದ್ದೆ ಮಾಡೋಣ. ಓಕೆನಾ? ಟ್ರಾವೆಲಿಂಗ್ ನಿದ್ದೆ ಇರಲ್ಲ, ಸುಸ್ತಾಗಿರುತ್ತೆ, ಗೊತ್ತಲ್ಲ. ಸೊ ಟ್ರಾವೆಲಿಂಗ್ ಅಂತೂ ಲೈಕ್ ಐ ಮೀನ್ ಕೂರ್ಗಂತೂ ಎಂಜಾಯ್ ಮಾಡಿದ್ವಿ ಗೈಸ್. ಎಲ್ಲೂ ಒಂಚೂರು ನೆಗೆಟಿವ್ ಗಿಗಿಟಿವ್ ಆ ಥರದೆಲ್ಲ ಏನೂ ಆಗಿಲ್ಲ. ದೇವ್ರ ದಯದಿಂದ ಖುಷಿಯಾಗಿ ಹೋಗಿ ಖುಷಿಯಾಗಿ ಬಂದ್ವಿ. ಸೊ ಗೈಸ್, ಸ್ಪಿನ್ ಹತ್ರ ಬಂದ್ವಿ. ಸುಸ್ತಾಗ್ಬಿದ್ದೀವಿ, ಹೆವಿ ಡ್ರೈನ್ಡ್ ಔಟ್. ಸೊ ಗೈಸ್, ಒಂದು ಒಳ್ಳೆ ಹೆಡ್ ಮಸಾಜ್ ಮಾಡಿಸ್ಕೊಂಡು ಪೀಸ್ ಆಗೋಣ. ಐ ಆಮ್ ಫೀಲಿಂಗ್ ರಿಫ್ರೆಶ್ ನಾನ್. I wanted this. I mean, usually haircut, I mean, namge nanu varannu nam boys ellaru haircut enadu maadisbeku anta andre baradu spinige. I mean, adu especially naavu baradu elanga spinige. They'll give us a luxury treatment. Super. I will be so happy. ee massage ba, this was most required. Adu after traveling anto nange ushar tappidtala. So now I'm feeling refreshed. Thank you spin, thank you so much. Ai tayar kadu ya bro, engi darselo tanagide bhai ange aitala cha na sarva mara cut martidhi nodali ash cut martidhi. Okay, ashta ashta fak. So is ಒಂದೊಳ್ಳೆ ಮಸಾಲೆ ಪುರಿ ತಿಂದು ಮನೆ ಹೋಗೋಣ. ಈ ವೆದರಲ್ಲಿ ಹಾಯ್ ಗಾಯ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದ್ರೆ ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದೀರಾ, ಏನೇನೆಲ್ಲ ಎಂಜಾಯ್ ಮಾಡಿದ್ವಿ, ಹೆಂಗೆಲ್ಲ ಎಂಜಾಯ್ ಮಾಡಿದ್ವಿ, ಹೆಂಗೆ ಹೋದ್ವಿ, ಹಿಂಗೆ ಬಂದ್ವಿ, ಇಲ್ಲಿ ಹೋದ್ವಿ ಅಂತ ಅಂದ್ಬಿಟ್ಟು. ಸೊ ಇದೇ ಥರ ಹೆಚ್ಚಿನ ವೀಡಿಯೋಸ್ಗೋಸ್ಕರ ಸೂರ್ಯಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಬೇಕಂದರೂ ಐ ಮೀನ್ ಯಾವ್ಯಾವ ಥರದ್ದು ವೀಡಿಯೋ ಮಾಡಿ, ಈ ಥರದ್ದು ಮಾಡಿ ಅಂತ ಸಜೆಷನ್ ನಿಮ್ಮ ತಲ್ಲಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆನಾ? ಸೊ ನೆಕ್ಸ್ಟು ಡೇರ್ ಚಾಲೆಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದೆರಡು ವೀಡಿಯೋ ಇದೆ, ಅದು ಆದ ತಕ್ಷಣವೇ ಡೇರ್ ಚಾಲೆಂಜ್ ವೀಡಿಯೋ ಬರುತ್ತೆ. ಸೊ ಏನೇನು ಯೋಚನೆ ಮಾಡಿ, ಏನೇನು ಡೇರ್ ನಿಮ್ಮ ತಲೆಗೆ ಬರುತ್ತೋ, ಐ ಮೀನ್ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ, ನೀವು ನೋಡಿರ್ತೀರ ನಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಎಲ್ಲರ ಜೊತೆನೂ ಮಾಡ್ತೀನಿ. ಸೊ ಆ ಡೇರ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಂ ಮಾಡಿ, ಸೂರ್ಯಗೌಡ ಆಫೀಷಿಯಲ್ ಅಂತ ನನ್ನ ಇನ್ಸ್ಟಾಗ್ರಾಮ್ ಪೇಜು. ಪ್ರತಿಯೊಂದಕ್ಕೂ ನಾನು ನಿಮಗೆ ಸ್ಪಂದಿಸ್ತೀನಿ. ಓಕೆನಾ? ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಲವ್ ಯು ಆಲ್, ಜಯ ಆಂಜನೇಯ.